ನನಗೆ ಸರ್ ಅಂತ ಕರೀಬೇಕು, ನನಗೆ ಮುಖ್ಯಮಂತ್ರಿಗಳ ಜೊತೆ ಕನೆಕ್ಷನ್ ಇದೆ ಅಂತಲ್ಲ ಈ ವ್ಯಕ್ತಿ ಆಡಿಯೋದಲ್ಲಿ ಹೇಳಿದ ಮೇಲೆ ವಿಪಕ್ಷದವರು ಸುಮ್ಮನೆ ಬಿಡ್ತಾರ. ಸರ್ಕಾರದ ಮೇಲೆ ಹೊಸ ಬಾಂಬ್ ಹಾಕಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ಸಂಟ್ರೋ ರವಿ ಆಡಿಯೋ ವೈರಲ್ ಆಗ್ತಾ ಇದ್ದಂತೆ ಆ ಆಡಿಯೋದಲ್ಲಿ ಆತ ನಿಮ್ಮ ಕೆಲಸ ಮಾಡಿಸ್ಕೊಟ್ರಾಯ್ತಲ್ವೇನ್ರಿ, ಮುಖ್ಯಮಂತ್ರಿಗಳು ನನಗೆ ಸರ್ ಅಂತ ಕರೀತಾರೆ, ನೀವು ಸರ್ ಅಂತ ಕರಿಬೇಕು ಅಂತ ಒಬ್ಬ ಡಿವೈಎಸ್ಪಿಗೆ ಮಾತನಾಡಿದ ಬೆನ್ನಲ್ಲೇ ಸರ್ಕಾರಕ್ಕೆ ಸಂಟ್ರೋ ರವಿ ಮೂಲಕ ಪರ್ಸೆಂಟೇಜ್ ಹೋಗ್ತಾ ಇತ್ತು ಅನ್ನುವಂಥ अति दोड्ड बॉम्ब एचडीके ब्लास्ट मारिदारे. सरकार सेंट्रल रवि मध्ये भारी अव्यवहार नडेदिदे. बोम्मई सरकार विरुद्ध दळपति होस बॉम्ब सिडिसिदारे. इन बॉम्ब सिडिसता जो मत्तोंदिष्टु विचारगळन्नु हेळिद्रु. लिंबावळियन्नु याक सचिव स्थानदिंद तेगेदरु, अमित शाह राज्यक्के बंदु उद्धार माड्तारा, बीजेपी अवरु राज्यवन्नु एल्लक्के तगोंडु होग्तिदारे, ಒಂದು ಇನ್ಸ್ಪೆಕ್ಟರ್ ಪೋಸ್ಟಿಂಗ್ ಗೆ ಕೋಟಿ ಕೋಟಿ ಕಮಿಷನ್ ನಡೀತಾ ಇದೆ. ರೌಡಿ ಸ್ಯಾಂಟ್ರೋ ರವಿ ಹಿಂದೆ ಅತಿ ದೊಡ್ಡ ಇತಿಹಾಸ ಇದೆ. ಎಲ್ಲ ಅಂಶಗಳ ಜೊತೆಗೆ ಅತಿ ದೊಡ್ಡ ಬಾಂಬ್ ಸಿಡಿಸಿದ್ದಾರೆ ಎಚ್ಡಿ ಕುಮಾರಸ್ವಾಮಿ. ಒಂದಕಡೆಯಲ್ಲಿ ರೌಡಿ ಸ್ಯಾಂಟ್ರೋ ರವಿ ಆಡಿಯೋ ವೈರಲ್ ಆಗ್ತಾ ಇದ್ದಂತೆ, ಈ ಪೊಲೀಸ್ ಇನ್ಸ್ಪೆಕ್ಟರ್ ಪೋಸ್ಟಿಂಗ್ ವಿಚಾರದಲ್ಲಿ ಮಾತುಕತೆಗಳು ನಡೆದಿರೋ ಹಿಂದೆ ದೊಡ್ಡ ಇತಿಹಾಸ ಇದೆ ಅಂತಿದ್ದಾರೆ ಎಚ್ಡಿ ಕುಮಾರಸ್ವಾಮಿ. ಉದ್ಯಮಿ ಪ್ರದೀಪ್ ಆತ್ಮಹತ್ಯೆ ಪ್ರಕರಣ ಸಂಬಂಧವೂ ಕೂಡ ಎಚ್ಡಿಕೆ ಬಾಂಬ್ ಸಿಡಿಸಿದ್ದಾರೆ. ಆರೋಪಿ ಗೋಪಿ ಮೂಲಕ 50 ರಿಂದ 60 ಕೋಟಿ ಸಂಗ್ರಹ ಆಗಿದೆ. ನಂಬರ್ 1 ನಂಬರ್ 2 ಗೆ ಇಂತಿಷ್ಟ ಇಂತಿಷ್ಟ ಅಂತ ಹೋಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆ ನಂಬರ್ 1 ನಂಬರ್ 2 ಯಾರು? ನಂಬರ್ 1 ನಂಬರ್ 2 ಅವರಿಗೆ ಯಾರು? ಲಿಂಬಾವಳಿ ಸಚಿವರಾಗಿದ್ದಾಗಲೇ ಇವೆಲ್ಲ ಆಗಿದೆ ಅನ್ನುವಂತ ಮಾತುಗಳನ್ನು ಎಚ್ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ನಂಬರ್ 1 ನಂಬರ್ 2 ಯಾರು ಅನ್ನೋದು ಈಗ ಪ್ರಶ್ನೆ ಆಗಿದೆ. ಅನ್ನೋ ಪ್ರಶ್ನೆಯನ್ನೇ ಸರ್ಕಾರದ ಮುಂದೆ ಇಟ್ಟಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ಜೊತೆಗೆ ಇತಿಚಿಗೆ ನಡೆದಂತ ಉದ್ಯಮಿ ಪ್ರದೀಪ್ ಆತ್ಮಹತ್ಯೆ ಅಂದ್ರೆ ಮೊನ್ನೆ ನಡೆಯತಲ್ಲ, ಗುಂಡ ಹಾರಿಸಿಕೊಂಡು ಒಬ್ಬ ವ್ಯಕ್ತಿ ಲಿಂಬಾವಳಿ ಹೆಸರು ಬರೆದಿಟ್ಟು ನನಗೇನೋ ಒಂದು ದೊಡ್ಡ ಡೀಲ್ ನಡೆದಿತ್ತು, ಅದರ ಲಿಂಬಾವಳಿ ಮಧ್ಯಪ್ರವೇಶ ಮಾಡಿದ್ರು ಅಂತಲ್ಲ ಹೇಳಿದ್ರಲ್ಲ, ಆ ಎಲ್ಲ ಪ್ರಕರಣಕ್ಕೂ ಸಂಬಂಧ ಇದೆ ಅಂತ ಹೇಳಿ ಎಚ್ ಡಿ ಕುಮಾರಸ್ವಾಮಿ ಅತಿ ದೊಡ್ಡ ಬಾಂಬ್ ಸಿಡಿಸಿದ್ದಾರೆ. ಬನ್ನಿ ನೋಡೋಣ ಏನು ಮಾತನಾಡಿದ್ದಾರೆ ಕುಮಾರಸ್ವಾಮಿ ಅವರು ಅಂತ. ಪಾಪ ನಾಗೇ ಜೊತೆ ಯಾಕೋ ಫೋಟೋ ತೆಗೆಸ್ಕೊಂಡ ಅಂತ ನಮ್ಮ ಎಜುಕೇಷನ್ ಮಿನಿಸ್ಟರ್ ಅವರ ಜೊತೆ ಹೋಗಿ ಅದೆಂಗೆ ಫೋಟೋ ತೆಗೆಸ್ಕೊಂಡಂತ ನನಗೆ ಆಶ್ಚರ್ಯ ಆಗಿದೆ. ನೋಡಿದ್ರೆ ಮೈ ಜುಮ್ ಅಂತ ಇವೆಲ್ಲ ಕತೆ ನೋಡಿದ್ರೆ ಅದು ಇವನ ಸ್ಟೇಟಸ್ಗಳಲ್ಲಿ ಹಾಕೊಂಡಿರ್ತಕ್ಕಂಥದ್ದು. ದೇವರೇ ಕಾಪಾಡಬೇಕು ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು. ಇವರು ಇಂಥವ್ರನ್ನ ಇಟ್ಕೊಂಡು ನೀವು ವರ್ಗಾವಣೆ ಮಾಡಿದ್ರೆ ರಾಜ್ಯದ ಪರಿಸ್ಥಿತಿ ಏನಾಗಬೇಕು? ಎಲ್ಲಿಗೆ ತಗೊಂಡೋಗ್ತೀರಿ ರಾಜ್ಯನ? ಅಧಿಕಾರಿಗಳು ಎಲ್ಲಿನ ಕೆಲಸ ಮಾಡ್ತಾರೆ? ಒಂದೊಂದು ಡಿವೈಎಸ್ಪಿಗಳ ಕೆಲವು ಸ್ಟೇಷನ್ಗೆ 1 ಕೋಟಿ ಎಲ್ಲಿದೆ ದಾಖಲೆ ಅಂತೀರಿ? ನಿಮ್ಮ ಎಮ್ ಟಿ ಬಿ ನಾಗರಾಜ್ಗಿಂತಲೂ ದಾಖಲೆ ಬೇಕಾ? ಅವನು ಯಾರು ಹೃದಯಾಗತ್ತ ಸತ್ವಾಗ ಅವ್ರು ಮನೆಗೆ ಹೋದಾಗ ಎಮ್ ಟಿ ಬಿ ನಾಗರಾಜ್ ಏನು ಹೇಳಿದ್ರು? ನೀವೇ ರೆಕಾರ್ಡ್ ಮಾಡ್ಕೊಂಡಿದ್ದೀರಲ್ಲ, ಇದಕ್ಕಿಂತಲೂ ದಾಖಲೆ ಬೇಕಾ? ಇದು ದೊಡ್ಡ ದೊಡ್ಡ ಇತಿಹಾಸ ಇದೆ ಈ ಸ್ಯಾಂಟ್ರೋ ರವಿದು. ಯಾರಿಗೆ ಕಾಂಟ್ಯಾಕ್ಟ್ ಇಲ್ಲ ಅನ್ನೋದು ಕೇಳಬೇಕೀಗ ಮಾಡ್ಕೊಳ್ಳಿ. ನಾವು ವೈಯಕ್ತಿಕವಾದಂಥ ಅವರವರ ಚಟುವಟಿಕೆಗಳು, ನಂದು ಅದಕ್ಕೆ ತಕ್ಕನಾರಿಲ್ಲ. ಆದರೆ ಆ ವೈಯಕ್ತಿಕವಾದ ಚಟುವಟಿಕೆಗಳನ್ನು ರಾಜ್ಯ ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಮೇಲೆ ಅದನ್ನಿಟ್ಕೊಂಡು ಅವನು ಪ್ರಭಾವ ಬೀರದಂಥ ವ್ಯಕ್ತಿಗಳು ಅವನ್ನೇ ಮುಖ್ಯಮಂತ್ರಿ ಮಾಡ್ಕೊಂಬಿಡಿ ಎತ್ತಲಾಗಿ ತಲೆನವೇ ಇಲ್ವಲ್ಲ ಇದು. ಅಂತರ್ನ ಮುಖ್ಯಮಂತ್ರಿ ಮಾಡ್ಕೊಂಡ್ರಾಯ್ತು, ಅಂತರ್ನ ಮಂತ್ರಿ ಮಾಡ್ಕೊಂಬಿಡಿ. ಇದು ನನ್ನ ಪ್ರಶ್ನೆ. ವೈಯಕ್ತಿಕವಾದ ಅವರ ವ್ಯವಹಾರಗಳೇ ಬೇರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಅವರವರದೇ ಆದಂಥ ಒಂದು ವೈಯಕ್ತಿಕವಾದಂಥ ಒಂದು ಕೆಲವು ಘಟನೆಗಳು ನಡೆದಿರ್ತವೆ. ಇಲ್ಲಿ ಪ್ರಶ್ನೆ ಇಂಥ ವ್ಯಕ್ತಿಗಳು ಇಟ್ಕೊಂಡು ಟ್ರಾನ್ಸ್ಫರ್ ಮಾಡೋದಾದರೆ ಹೇಳ್ತಾನೆ ಕುಂಬಳಗೋಡಿಗೆ 50 ಲಕ್ಷ ಕಮಿಟ್ ಆಗೋಗಿದೆ, ಅಲ್ಲಿ ಆಗಲ್ಲ ಕಮಿಟ್ ಮಾಡಿಬಿಟ್ಟು ದುಡ್ಡು ಕೊಟ್ಬಿಟ್ಟವನೆ. ನೆಲಮಂಗಲ ಬೇಕಾದರೆ ಟ್ರಾಫಿಕ್ ಡಿಸೆಂಬರ್ ಖಾಲಿ ಆಯ್ತದೆ, ಅಲ್ಲಿಗೆ ಬೇಕಾದ್ರೆ ಹಾಕೋಣ ಅಂತ. ಇದೇನು ಅರ್ಥ ಇದೆಯಾ? ಆ ಗೋಪಿ ಕಥೆನೂ ಅದೇ, 50 ರಿಂದ 60 ಕೋಟಿ ಕಲೆಕ್ಷನ್ ಆಗಿದೆ ಅಂತಾರೆ. ಬಿಲ್ಡರ್ಗಳು ಎಷ್ಟೆಷ್ಟು ವಸೂಲಿ ಆಗಿದೆ ಬಿಲ್ಡರ್ಗಳ ಹತ್ರ ನನಗೆ ಗೊತ್ತು. 2006 ಇವರೆಲ್ಲ ಹೇಗಿದ್ರು ಅಂತ, ಇವತ್ತು ಯಾವ ಮಟ್ಟಕ್ಕೆ ಬಂದವ್ರೆ ಅಂತ ಹೇಳಿ. ಪಾಪ ಸಿಟಿ ದೇವಿಯವ್ರು ಹೇಳಿಲ್ವಾ ಏನ ಮೊನ್ನೆ ಎಲ್ಲ ಬೆಳಗಾವಲ್ಲಿ ಹೇಗಿದ್ರು ಈಗ ಹೆಂಗಿದ್ದೀವಿ ಅಂತ ಹೇಳಿ? ನಿಜ ಅವ್ರು ಹೇಳೋದು 2006 ಮುಂಚೆ ಹೆಂಗಿದ್ರು ಈಗ ಹೆಂಗವ್ರೆ ಅಂತ ಹೇಳಿ ನೋಡ್ಬಿಟ್ರೆ ಗೊತ್ತಾಯ್ತದೆ ಎಲ್ಲರಿಗೂ, ಗೊತ್ತಿರೋದೆ.
ಪಾಪ ನಾಗೆ ಕುಮಾರಸ್ವಾಮಿ ಅವರ ಮಾತುಗಳನ್ನು ಕೇಳಿದ್ರೆ ಕುಮಾರಸ್ವಾಮಿ ಅವರು ಆಡುವಂತ ಮಾತುಗಳಲ್ಲಿ ನಿಜವಾಗಿಯೂ ಅರ್ಥ ಇದೆ ಈ ರೀತಿ ಒಬ್ಬರು ಡೀಲ್ ಮಾಡ್ತಾರೆ ಒಬ್ಬ ನಲಮಂಗಲದಲ್ಲಿ ಇನ್ಸ್ಪೆಕ್ಟರ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಖಾಲಿ ಆಗುತ್ತೆ ಅಲ್ಲಿಗೆಬೇಕಾದ್ರೆ ಹಾಕೋಣ ಅಂತಾನೆ ಒಂದು ರೀತಿಯಲ್ಲಿ ಇದು ಈ ಅಂಗಡಿಯಿಂದ ಅಂಗಡಿಗೆ ಐಟಮ್ ಸಪ್ಲೈ ಆಗುತ್ತಲ್ಲ ಆ ರೀತಿಯಲ್ಲಿ ಮಾತನಾಡ್ತಾರೆ ಒಂದು ದೊಡ್ಡ ಹುದ್ದೆಯನ್ನು ಅಂತಂದರೆ ಏನು ಸರ್ಕಾರ ಇದ್ರ ಮೇಲೇನು ನಿಯಂತ್ರಣವನ್ನು ಇಟ್ಕೊಂಡಿಲ್ವಾ ಸರ್ಕಾರದವರೆಲ್ಲ ಏನು ಮಾಡ್ತಿದ್ದಾರೆ ಮುಖ್ಯಮಂತ್ರಿಗಳ ಜೊತೆ ನೇರ ನೇರ ಕನೆಕ್ಷನ್ ಇದೆ ಅಂತಾನೆ ನಾನು ಇಲ್ಲಿ ಕುಮಾರಕೃಪದಲ್ಲಿ ಇದ್ದೀನಿ ಅಂತ ಹೇಳ್ತಾನೆ ಇಷ್ಟೆಲ್ಲ ಹೇಳೋ ಸಂದರ್ಭದಲ್ಲಿ ಸರ್ಕಾರದವರು ಏನು ಮಾಡ್ತಿದ್ದಾರೆ ಅದಕ್ಕೆ ಸರ್ಕಾರಕ್ಕೂ ಇದಕ್ಕೂ ನೇರವಾದಂಥ ಲಿಂಕ್ ಇದೆ ಇವರೆಲ್ಲ ಶಾಮೀಲಾಗಿದ್ದಾರೆ ಅವನ ಮುಖಾಂತರವಾಗಿ ಇವರಿಗೆ ಕಮಿಷನ್ ಹೋಗ್ತಾ ಇದೆ ಅವನ ಹತ್ರ ಇವರು ಕೆಲಸ ಮಾಡಿಸ್ಕೊಂತಿದ್ದಾರೆ ನೇರವಾಗಿ ಮುನ್ನೆಲೆಗೆ ಯಾರೊಬ್ಬರು ಸಚಿವರು ಮುಖ್ಯಮಂತ್ರಿಗಳು ಅಥವಾ ಶಾಸಕರು ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ರೌಡಿಗಳನ್ನು ಇಟ್ಕೊಂಡು ಈ ರೀತಿ ಮಾಡ್ತಿದ್ದಾರೆ ಇವನ ಇತಿಹಾಸ ಅತಿ ದೊಡ್ಡದಾಗಿದೆ ಅಂತಲ್ಲ ಕುಮಾರಸ್ವಾಮಿ ಬಾಂಬ್ ಹಾಕ್ತಾ ಹೋಗಿದ್ದಾರೆ ಜೊತೆಗೆ ಒಂದೊಂದು ಪ್ರಕರಣಗಳನ್ನು ಲಿಂಕ್ ಮಾಡಿದ್ದಾರೆ ಪ್ರಶ್ನೆ ಇಟ್ಟಿದ್ದಾರೆ ಇಲ್ಲಿ